ನಾಳೆ ಯಾವಾಗಲೂ ತುಂಬ ಸೈಲೆಂಟ್ ಜೀವಿ, ಯಾವಾಗಲೂ ಮಾತುಕತೆ ತುಂಬ ಕಡಿಮೆ ಆಗಿರುತ್ತೆ. ಈಗ ಈ ಅನಿವಾರ್ಯವಾಗಿ ಮಾತಾಡುವ ಸಂದರ್ಭದಲ್ಲಿ ಒದಗಿಸಿ ಬಂತು. ಹೀನಾ ಭಟ್ ಮತ್ತು ವಸಂತ ಅವರು ಕೇಳಿಕೊಂಡ ಕಾರಣ ಎರಡು ಮಾತು ಹೇಳಿ ಬಂತು. ಮತ್ತು ಬರುವ ಕಲಾ ಮಕ್ಕಳಿಗೆ ಅವರ ಸ್ವಯಂ ನೋಡುವ ಅದನ್ನು ಕಲಿಬೇಕು, ಅವರದೇ ಆದ ಇಚ್ಛೆಯನ್ನು ಅವರ ಸ್ವಂತ ಫ್ರೀಡಮನ್ನು ಉಡಿಸಿಕೊಳ್ಬೇಕು. ಮತ್ತು ಇನ್ನು ಅಂದರೆ ಯಾವುದೇ ಇರಲಿ, ಒಳ್ಳೆಯದಿರಲಿ ಕೆಟ್ಟದಿರಲಿ, ಅವರು ಅವರ ಖುಷಿಪಟ್ಟದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋದರೆ ತುಂಬ ಒಳ್ಳೆ ಕಲಾಕೃತಿ ಬರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಹೀನಾ ಭಟ್ ಮೇಡಮ್ ಒಳ್ಳೊಳ್ಳೆ ಇಷ್ಟು ಎರಡು ಮೂರು ವರ್ಷದಲ್ಲಿ ಒಳ್ಳೊಳ್ಳೆ ಕಲಾ ಆರ್ಗನೈಸಿಂಗ್ ತುಂಬ ನ್ಯಾಷನಲ್ ಇಂಟರ್ನ್ಯಾಷನಲ್ ಅವರು ಆರ್ಗನೈಸಿಂಗ್ ಮಾಡ್ತಾ ಇದ್ದಾರೆ. ಅವರು ತುಂಬ ಅವರಿಗೆ ಕಲಾವಿದರ ಪರವಾಗಿ ಎಕ್ಸ್ಪ್ರೆಸಿ ಕರ್ನಾಟಕ ಕಲಾವಿದರ ಪರವಾಗಿ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ವಸಂತರಾವ್ ಜಿ ಅವರಿಗೆ ಮತ್ತು ಹೀನಾ ಭಟ್ ಬೇಮಿಗೆ ಇನ್ನೂ ಸಹ ಒಳ್ಳೆ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ರೀತಿಯಲ್ಲಿ ಅವರು ಆರ್ಗನೈಸಿಂಗ್ ಬೆಳಿಬೇಕೆಂದು ನನ್ನ ಇಚ್ಛೆಯಾಗಿ ಅನಿಸಿಕೆ. ಮತ್ತು ನನ್ನ ಕಲಾಕೃತಿ ಬಗ್ಗೆ ಹೇಳೋದಾದರೆ ಈ ಸಮಾಜ ಅಂದರೆ ಒಬ್ಬೇ ಒಬ್ಬ ವ್ಯಕ್ತಿ ಸಹ ಒಂದು ಸಮಾಜ, ಮತ್ತು ನೂರು ಜನ ಸೇರಿದ ಸಹ ಒಂದು ಸಮಾಜ ಆಗುತ್ತೆ. ಸೊಸೈಟಿ ಅಂದರೆ 10 ಜನ ಸೇರಿದ್ರೆ ಮಾತ್ರ ಅಲ್ಲ, ಒಬ್ಬ ವ್ಯಕ್ತಿ ಸಮಾಜದ ಜವಾಬ್ದಾರಿ ತುಂಬ ಇರುತ್ತೆ. ಅವನೊಬ್ಬರೇ ಅದು ಸಮಾಜ ಆಗುತ್ತೆ. ಸಮಾಜದಲ್ಲಿ ಆಗುವ ಏರುಪೇರುಗಳನ್ನು ಒಬ್ಬನಿಗೆ ಯಾವಾಗ ಪರಿಣಾಮ ಬೀಳುತ್ತೆ, ಆರ್ಥಿಕವಾಗಿ ಸಂಕಷ್ಟದಲ್ಲೇ ಆಗಿ ಏನೇ ಆಗಲಿ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂದರೆ ನನ್ನ ಕಲಾಕೃತಿ ಹೇಳೋ ಹೊರಟಿದ್ದೀನಿ ಅಷ್ಟೇ. ಮತ್ತು ಈಗಿರುವ ತುಂಬ ಈ ಪೆಂಡಮಿಕ್ ಕೋವಿಡ್ ಕಾರಣ ತುಂಬ ಕಲಾವಿದರಾಗಲಿ ಯಾವುದೇ ಫೀಲ್ಡ್ ಆಗಲಿ ತುಂಬ ನೊಂದು ಹೋಗಿದ್ದಾರೆ. ಅವರ ಮನಸ್ಥಿತಿ ಯಾವ ರೀತಿ ಇರ್ಬೋದು, ಇದು ಒಂದು ನೆಗೆಟಿವ್ ಥಾಟ್ ಅಲ್ಲ, ಬಟ್ ಇರುವ ವಿಷಯವನ್ನು ನಾನು ಹೇಳಿ ನನ್ನ ಮಾನಸಿಕವಾಗಿ ಹೇಳಿಕ್ಕೂ ಹೊರಡ್ತೇನೆ. ಅವರ ಫೀಲಿಂಗನ್ನು, ಅವರು ಮನಸ್ಸಲ್ಲಿ ಆಗುವ ಗೊಂದಲಗಳನ್ನು, ಅವು ಇನ್ನೂ ಏನು ಮಾಡಬೇಕಂತ ಚಿಂತನೆಗಳನ್ನು ನನ್ನ ಕಲಾಕೃತಿ ಹೇಳಲಿಕ್ಕೆ ಹೊರಟಿದ್ದೀನಿ. ನನ್ನ ಕಂಟೆಂಪ್ರರಿ ಸೊಸೈಟಿ ಎಲ್ಲ ಕಲಾಕೃತಿ ಅದನ್ನೇ ಹೇಳ್ತಾರೆ, ಒಬ್ಬ ವ್ಯಕ್ತಿ ಮತ್ತು ಸಮಾಜ ಅಲ್ಲಿ ಒಂದೇ, ಒಬ್ಬ ವ್ಯಕ್ತಿ ಬೇರೆ ಅಲ್ಲ, ಸಮಾಜ ಬೇರೆ ಅಲ್ಲ, ಎರಡು ಸಹ ಒಂದೇ ಹೇಳೋದು ನಾನು ಖುದ್ದಾಗಿ ಹೇಳಿಕ್ಕೆ ಬರ್ತೇನೆ. ಈಗ ಸಮಾಜದಲ್ಲಿ ಆರ್ಥಿಕ ಆಗಲಿ ರಾಜಕೀಯ ಆಗಲಿ ಎಲ್ಲವನ್ನು ನಾನು ಯಾವ ರೀತಿ ಬಿಂಬಿಸ್ತೇನೆ ಅಂತಂದರೆ ನನ್ನ ಕಲಾಕೃತಿ ಮುಖಾಂತರ ನೋಡ್ಬೋದು. ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳೋದಾದರೆ ಇನ್ನೂ ಮಗದೊಮ್ಮೆ ಹೀನಾ ಭಟ್ ಮತ್ತು ವಸಂತ ಸಾರಿಗೆ ತುಂಬ ಹೃದಯ ಧನ್ಯವಾದ ಸಿರಿಗೊಂಡು ಇರಲಿಕ್ಕೆ ನಾನು ಪ್ರತಿಭಾಗ್ತೀನಿ. ನಮಸ್ಕಾರ. ಗುಡ್ ಈವ್ನಿಂಗ್ ಎವ್ರಿಬಡಿ. ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ಹೀನಾ ಭಟ್ ಆರ್ಟ್ ವಿಜಿಟ್. ಥ್ಯಾಂಕ್ ಯು ಹೀನಾ ಭಟ್ ಮ್ಯಾಮ್, ಮಿಸ್ಟರ್ ವಸಂತರಾವ್ ಜಿ, ದ ಗ್ರೇಟ್ ಆಪರ್ಚುನಿಟಿ ಗ್ರ್ಯಾಂಡ್ ಅಂಬಾಸಿಡರ್ ದಿಸ್ ಆರ್ಟ್ ಈವೆಂಟ್. ಮೈಸ್ ರೆಸ್ಪಾನ್ಸಿಬಿಲಿಟಿ ದಿಟ್ ಈವೆಂಟ್ ಐ ನೋ ಅಂಡರ್ಸ್ಟ್ಯಾಂಡ್. ಮೈ ಹಾರ್ಟ್ ಜರ್ನಿ ವಾಸ್ ವೆರಿ ಹಾರ್ಡ್ಲಿ, ವೆರಿ ಪೇನ್ಫುಲ್ ಆ್ಯಂಡ್ ಸ್ಟ್ರಗಲ್ ಆಗ್ತು ಸೋ ಮೆನಿ ಟೈಮ್ ಸೋ ಮೆನಿ ಮೈ ಲೈಫ್ ಟೈಮ್. ಐ ಆಮ್ ಬೋರ್ನ್ ಇನ್ ಕರ್ನಾಟಕ, ಕರ್ನಾಟಕ ಲೈಫ್ ಇಸ್ ಮ್ಯಾಂಗ್ಳೂರ್, ಲೈಫ್ ಇಸ್ ದಿಸ್ ಮ್ಯಾಂಗ್ಳೂರ್ ವಾಸ್ ವೆರಿ ರೈನ್ಫುಲಿ ಡೇ ನೌ ಆ್ಯಂಡ್ ಐ ವಿಲ್ ಟಾಕ್ ಟು ಕನ್ನಡ ಮೈ ಲ್ಯಾಂಗ್ವೇಜ್. ನಮಸ್ಕಾರ ಬಂಧುಗಳೇ, ಕಲಾ ಪ್ರೇಮಿಗಳಿಗೂ ಎಲ್ಲರಿಗೂ ನಮಸ್ಕಾರ. ನಾವು ಹುಟ್ಟಿದ ಕರ್ನಾಟಕ, ಈಗಿರುವುದು ಸರ್ ಮಂಗಳೂರು. ಅಂದರೆ ಕಲಾ ಜರ್ನಿ ಅಂದರೆ ಅಷ್ಟು ಈಸಿಯೇನೇ ಅಲ್ಲ, ಅಂದರೆ ಎವ್ರಿಥಿಂಗ್ ಅಬ್ಸರ್ವೇಷನ್, ಎಲ್ಲವನ್ನು ಅಬ್ಸರ್ವೇಷನ್ ಮಾಡಲಿಕ್ಕೆ ಕಲಿಬೇಕು. ಫಸ್ಟ್ ಆಫ್ ಆಲ್
ನನ್ನ ಜೀವನದಲ್ಲಿ ಯಾವುದು ಸಹ ನಾನು ಎಲ್ಲಿ ಹೋಗುವಾಗ ಸಹ ಜರ್ನಿಯಲ್ಲಿ ಆಗಲಿ ಮನೆಯಲ್ಲಿ ಆಗಲಿ ಯಾವ ರೀತಿಯಿಂದ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಯಾವ ಫಸ್ಟ್ ಅಬ್ಸರ್ವ್ ಮಾಡಿಕೊಳ್ಬೇಕು, ಆನಂತರ ಅದನ್ನು ಡೈಜೆಷನ್ ಮಾಡಿಕೊಳ್ಬೇಕು, ಮತ್ತೆ ಎಕ್ಸ್ಪ್ರೆಷನ್ ಮಾಡೋದು. ಅದು ಥರ್ಡ್ ಸ್ಟೇಜ್ ಬರುತ್ತೆ. ಅದು ಕ್ಯಾನ್ವಾಸಲ್ಲಿ ಆಗ್ಬೋದು, ಅಲ್ಲಿ ಬೇರೆ ಯಾವುದು ಮೆಟೀರಿಯಲ್ಸ್ ಆಗ್ಬೋದು, ದಟ್ಸ್ ನಾಟ್ ಮ್ಯಾಟರ್. ಅದು ವಿಷಯ ಅಲ್ಲ. ನಮ್ಮ ಕಲಾವಿದರೆ ಅಂದರೆ ಯಾವಾಗಲೂ ಜೀರ್ಣ ಮಾಡೋದನ್ನು ಅಬ್ಸರ್ವ್ ಮಾಡೋದನ್ನು ತುಂಬ ಇಂಪಾರ್ಟೆಂಟ್ ರೂಢಿಸ್ಕೊಳ್ಬೇಕಾಗುತ್ತೆ. ನನ್ನ ಬದುಕಲ್ಲಿ ಯಾವುದು ಅದೇ ಕಳೆದ 35 ವರ್ಷದಿಂದ ಪಕ್ಕ ಪ್ರೊಫೆಷನಲ್ ಆಗಿ ಕಲಾ ಫೀಲ್ಡಲ್ಲಿ ಇದ್ದೀನಿ ನಾನು. ತುಂಬ ಸಮಾಧಾನಕರ ಜೀವನ. ಯಾವುದೇ ಫೀಲ್ಡ್ಗಿಂತ ನಾನು ಈ ಫೀಲ್ಡನ್ನು ತುಂಬ ಮೆಚ್ಚಿಕೊಂಡು ತುಂಬ ಎಂಜಾಯ್ಮೆಂಟ್ ಮಾಡಿ ನಾನು ಈ ಆರ್ಟನ್ನು ವರ್ಕ್ ಮಾಡ್ತಾ ಇದ್ದೀನಿ. ಅದೇ ನಾನು ಎಣಿಸಿರ್ಲಿಕ್ಕಿಲ್ಲ 2018 ಬಾಂಗ್ಲಾದೇಶ್ ಗ್ರ್ಯಾಂಡ್ ಅವಾರ್ಡ್ ನನಗೆ ಸಿಕ್ಕಿದೆ ಅಂತ ತುಂಬ ಹೇಳಿಕೊಳ್ಳಿಕ್ಕೆ ಹೆಮ್ಮೆ ಮತ್ತು ಚೆಕ್ ಪಡ್ತೀನಿ. ಅದಕ್ಕಂದ್ರೆ ನಾನು ಯಾವುದು ಅವಾರ್ಡಿಗೆ ಆಸ್ಪಿರೇಷನ್ ಮಾಡೋದಿಲ್ಲ. ಬಟ್ಟು ನನ್ನ ಕಲಾ ಪಯಣದಲ್ಲಿ ನಾನು ಅದು ತಂದೆ ತಾನೇ ಬಂದು ಓದಿಸಿಕೊಟ್ಟು ನನ್ನ ದೊಡ್ಡ ಅಚೀವ್ಮೆಂಟ್ ಆಗಿದೆ. ಅದೇ ರೀತಿ ಹೀನಾ ಭಟ್ ಮ್ಯಾಮ್, ವಸಂತರಾವ್ ಜಿ ತುಂಬ ಸ್ವಲ್ಪ ನನಗೆ ಅವರ ಕ್ಯಾಂಪಿಗೆ ಆಗಲಿ ಎಲ್ಲದರಲ್ಲಿ ನನಗೆ ಸಹಕಾರ ಮತ್ತು ನನಗೆ ಒಂದು ಗಣ್ಯವಾದ ಗೌರವವನ್ನು ನೀಡ್ತಾ ಬರ್ತಾ ಇದ್ದಾರೆ. ನಾನು ಅವ್ರಿಗೆ ಯಾವ ಸಿರಗುಣಿಯಾಗಿ ಇರುತ್ತೇನೆ. ಇನ್ನು ಬರುವ ಕಲಾವಿದರು ಹೇಗಿರಬೇಕಂದ್ರೆ ಅಂದರೆ ಕಲಾ ಜಗತ್ತು ಬೇರೆ ಜಗತ್ತಾಗಿ ಅಲ್ಲ, ಅದರದೇ ಆದ ಏನೋ ತನ್ನ